ವಾಸ್ತವ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ ಸಾಗರ್. ನೀವು ನೋಡ್ತಿದ್ದೀರಾ ಸಾಗರ್ ಸ್ಟೋರೀಸ್, ದ ರೇಸ್ ಆಫ್ ಸೂಪರ್ ಸ್ಟಾರ್ ಇನ್ ಪಿ ಕೆ ಎಲ್ 2022. ಬೆಂಕಿ ಭರತ ಅಲಿಯಾಸ್ ಭರತ್ ಹುಡ ಅಂತಾನೆ ಕರಿಬೇಕು. ಭರತ್ ಹುಡ ಅಲಿಯಾಸ್ ಬೆಂಕಿ ಭರತ ಅಂತಲ್ಲ, ಬೆಂಕಿ ಭರತ ಅಲಿಯಾಸ್ ಭರತ್ ಹುಡ ಅಂತ ಕರಿಬೇಕು. ಯಾಕಂದ್ರೆ ಬೆಂಕಿ ಭರತ ಅನ್ನೋದು ಸಿಕ್ಕಾಪಟ್ಟೆ ಫೇಮಸ್ ಆಗಿದೆ ಗುರು. ನಮ್ಮ ಚಾನಲ್ನಿಂದನೇ ಸ್ಟಾರ್ಟ್ ಆಗಿದ್ದು. ತಮಿಳ್ ತಲೆವಾಸ್ ಮ್ಯಾಚು, ಇನ್ಫ್ಯಾಕ್ಟ್ ಸೆಕೆಂಡ್ ಮ್ಯಾಚು ಥರ್ಡ್ ಮ್ಯಾಚು ಈ ಸೀಸನಲ್ಲಿ ಸ್ಟಾರ್ಟ್ ಆಗಿದ್ದು. ಒಂದು ತಿಂಗಳ ಹಿಂದೆ ಬೆಂಕಿ ಭರತ ಅನ್ನೋ ಟೈಟಲ್ ನಮ್ಮ ಚಾನಲಲ್ಲಿ ಸ್ಟಾರ್ಟ್ ಆಗಿದ್ದು. ಸೊ ಇಲ್ಲಿಂದ ಸ್ಟಾರ್ಟ್ ಆಗಿದ್ದು ಎಲ್ಲ ಕಡೆ ಸ್ಪ್ರೆಡ್ ಆಗಿ ಹೋಗ್ಬಿಟ್ಟಿದೆ ನಮ್ಮ ಅಭಿಮಾನಿಗಳಿಂದ. ಆಬ್ವಿಯಸ್ ಎಲ್ಲ ಯೂಸ್ ಮಾಡಿ ಮಾಡಿ ಬೆಂಕಿ ಬರುತ್ತೆ, ಬೆಂಕಿ ಬರುತ್ತೆ ಅಂತ ಎಲ್ಲ ಕಡೆನೂ ಕೂಡ ಸ್ಪ್ರೆಡ್ ಮಾಡಿಬಿಟ್ಟಿದ್ದಾರೆ. ಇವಾಗ ನಮ್ಮ ಚಾನಲಲ್ಲಿ ಸ್ಟಾರ್ಟ್ ಆಗಿದ್ದು ಎಲ್ಲೆಲ್ಲಿ ಸ್ಪ್ರೆಡ್ ಆಗಿದೆ ಅಂತಂದರೆ, ಬೆಂಗಳೂರು ಬುಲ್ಸ್ ಅಫಿಷಿಯಲ್ ಪೇಜಲ್ಲಿ ನೋಡಿದ್ರು ಕೂಡ ಬೆಂಕಿ ಬರುತ್ತೆ ಅಂತ ಯೂಸ್ ಮಾಡ್ತಾರೆ, ಕಾಮೆಂಟ್ರಿ ನೋಡಿದ್ರು ಕೂಡ ಬೆಂಕಿ ಬರುತ್ತೆ ಅಂತ ಯೂಸ್ ಮಾಡ್ತಾರೆ. ಬೆಂಕಿ ಬರುತ್ತೆ ಅನ್ನೋ ಟೈಟಲ್ ಹೆಂಗಿದೆ ಅಂತಂದರೆ ಬೆಂಕಿ ಆಗಿದೆ ಗುರು. ಸುಮಾರು ಚೆನ್ನಾಗಿ ಕೇಳ್ತಾ ಇದ್ರಿ ಭರತ್ಗೆ ಈ ಥರ ಕೊಡ್ತಾ ಇರಲ್ಲ ಪರ್ಫಾರ್ಮೆನ್ಸು. ಇದಕ್ಕೆ ಪಿ ಕೆ ಎಲ್ ಅವ್ರು ಏನಾದರೂ ಒಂದು ಟೈಟಲ್ನ ಕೊಟ್ಬಿಡ್ಬೇಕು. ಇವಾಗ ಪವನ್ ಹೈ ಫ್ಲೈಯರು, ಜೊತೆಗೆ ರೆಕಾರ್ಡ್ ಬ್ರೇಕರ್ ಪ್ರದೀಪ್ ನಾರ್ವಾಲು, ನವೀನ್ ಎಕ್ಸ್ಪ್ರೆಸ್ ಅವರೆಲ್ಲ ಟೈಟಲ್ ಕೊಟ್ಟಿದ್ರಲ್ಲ ಭರತ್ಗೆ, ಅವ್ರು ಟೈಟಲ್ ಕೊಡಬೇಕು ಅಂತ ಹೇಳಿದ್ರು. ಅವ್ರೇನು ಗುರು ಟೈಟಲ್ ಕೊಡೋದು, ನಾವೇ ಕೊಟ್ಟಿದ್ದೀವಿ ಫ್ಯಾನ್ಸ್ಗಳು ಬೆಂಕಿ ಭರತ ಅಂತ. ಅದು ನಮ್ಮ ಚಾನಲ್ನ ಸೆಟ್ ಆಗಿದ್ದು, ಇನ್ನೂ ಖುಷಿ ನೆಕ್ಸ್ಟ್ ಲೆವೆಲ್ ನನಗೆ. ಈ ವಿಡಿಯೋ ಏನಕ್ಕೆ ಮಾಡ್ತಾ ಇದ್ದೀನಿ ಅಂತಂದರೆ, ನಾನು ಬೇರೆ ಪ್ಲೇಯರ್ಸ್ಗಳು ಗ್ಲೋ ಆದರೆ ರೈಸ್ ಆದರೆ ನಮಗೇನು ಅಷ್ಟೊಂದೇನು ಫೀಲ್ ಆಗೋದಿಲ್ಲ, ಬಟ್ ಸಿಕ್ಕಾಪಟ್ಟೆ ಬಡವರಾಗಿರುವಂಥ ಪ್ಲೇಯರ್ಗಳು ಈ ಥರ ರೈಸ್ ಆಗಿಬಿಟ್ಟು ರೋರ್ ಮಾಡ್ತಿರೋದನ್ನ ನೋಡ್ತಂದ್ರೆ ನೆಕ್ಸ್ಟ್ ಲೆವೆಲ್ ಹೆಮ್ಮೆ ಆಗುತ್ತೆ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಿರೋದು. ನಿಮಗೆ ಒಂದು ತಿಂಗಳ ಹಿಂದೆ ನಾವು ವಿಡಿಯೋ ಮಾಡಿದೆ, ಒಂದು ತಿಂಗಳು ಅಥವಾ ಮೂರು ವಾರದ ಹಿಂದೆ ನಾನು ವಿಡಿಯೋ ಮಾಡಿದ್ದೆ. ಸೊ ಕೋಚ್ ಅವರನ್ನು ಹೇಳಿದ್ದು ಹೆಂಗೆ ಭರತ್ ಹುಡ್ಡಾ ಅವರು ನಮ್ಮ ಟೀಮ್ಗೆ ಎಂಟ್ರಿ ಕೊಟ್ಟರು ಅಂತ. ಸೌರಭ್ ನಂದಲ್ ಅವರ ಊರಲ್ಲಿ ಇವರು ಲೋಕಲ್ ಕಬಡ್ಡಿ ಆಡ್ತಾ ಇರಬೇಕಾದ್ರೆ ಸೆಮಿಫೈನಲ್ ಮ್ಯಾಚಲ್ಲೇನೋ ಅವರ ಚಪ್ಪಲಿ ಕಿತ್ತೋಗಿರೋದು ಹಾಕ್ಕೊಂಡಿದ್ರಂತೆ. ಸೊ ಆ ಚಪ್ಪಲಿ ಕಿತ್ತೋಗಿರೋದು ಹಾಕ್ಕೊಂಡಿರೋದನ್ನು ನೋಡ್ಬಿಟ್ಟು, ಅಂದರೆ ಚಪ್ಪಲಿ ಕಿತ್ತೋಗಿರೋದು ಹಾಕ್ಕೊಂಡಿರೋದು ನೋಡ್ಬಿಟ್ಟು ತೊಗೊಂಬೋದು ಅಂತಲ್ಲ ಟೀಮ್ಗೆ, ಅವರ ಸ್ಕಿಲ್ನ ನೋಡ್ಬಿಟ್ಟು, ಟ್ಯಾಲೆಂಟ್ನ ನೋಡ್ಬಿಟ್ಟು, ಜೊತೆಗೆ ಕಿತ್ತೋಗಿರೋ ಚಪ್ಪಲಿ ಹಾಕ್ಕೊಂಡಿರೋದನ್ನು ನೋಡ್ಬಿಟ್ಟು, ಸೊ ಇಲ್ಲಾಗೋರು ಬೆಂಗಳೂರು ಬುಲ್ಸ್ಗೆ ಆಡಲೇಬೇಕು ಅಂತ ಕರ್ಕೊಂಬಂದಿದ್ದು ನಮ್ಮ ಕೋಚ್ ಅವರು. ಸೊ ಅಲ್ಲಿಂದ ಏನೇನಾಗಿದೆ ಇಲ್ಲಿವರೆಗೂ, ಸೊ ಅದೆಲ್ಲ ರೆಸ್ಟ್ ಈಸ್ ಹಿಸ್ಟ್ರಿ ಅಂತ ಹೇಳಿದ್ರಲ್ಲ. ಸೊ ಆ ಥರ ಮಾಡಿದ್ರೆ ಭರತ್ ಹುಡ ಅವರು ಯಾರು ಕೂಡ ಅನ್ಕೊಂಡಿರಲಿಲ್ಲ ಸೀಸನ್ ಸ್ಟಾರ್ಟಿಂಗಲ್ಲಿ. ಪವನ್ ಶಿರಾವತ್ ನವೀನ್ ಎಕ್ಸ್ಪ್ರೆಸ್ ಅವರು ಇವರು ಬರೇ ಅವರೇ ಇರ್ತಿದ್ರು ಲಿಸ್ಟಲ್ಲಿ, ನಿಮಗೆ ಅರ್ಜುನ್ ದೇಸ್ವಾಲ್ ಅವರೇ ಇರ್ತಿದ್ರು ಯಾವಾಗಲೂ, ಇವಾಗಲೂ ಕೂಡ ಇದ್ದಾರೆ ಅರ್ಜುನ್ ದೇಸ್ವಾಲ್ ಇಲ್ಲ ಅಂತಲ್ಲ. ಪವನ್ ಶಿರಾವತ್ ಅವರೊಬ್ಬರು ಮಿಸ್ ಆಗಿದ್ದಾರೆ ಅಂದರೆ ನಿಮಗೆ ಗ್ರೀನ್ ಕ್ಯಾಪ್ ಕಂಟೆನ್ಸಲ್ಲಿ ಹೇಳ್ತಾ ಇರೋದು ನಂಬರ್ ಆಫ್ ರೇಟ್ ಪಾಯಿಂಟ್ಸ್ಗಳ ಲಿಸ್ಟಲ್ಲಿ. ಸೊ ಇವಾಗ ಭರತ್ ಹುಡ್ಡ ಅವರು ಟಾಪಲ್ಲಿ ಕೂತ್ಕೊಂಡಿದ್ದಾರೆ, ಮೋಸ್ಟ್ ನಂಬರ್ ಆಫ್ ಸೂಪರ್ ರೇಟ್ಸ್ಗಳನ್ನ ಮಾಡಿದ್ದಾರೆ, ಮೋಸ್ಟ್ ನಂಬರ್ ಆಫ್ ಸಕ್ಸಸ್ಫುಲ್ ರೇಟ್ಸ್ನ ಮಾಡಿದ್ದಾರೆ ಅಂತಂದರೆ ಯಾರು ಕೂಡ ನಂಬೋದಿಕ್ಕೆ ಆಗೋದಿಲ್ಲ. ಸೊ ನಂಬಲೇಬೇಕು ಅಂತ ತೋರಿಸಿರೋದು ಭರತ್ ಹುಡ್ಡ ಅಲಿಯಾಸ್ ಬೆಂಕಿ ಭರತ. ಈ ಸೀಸನಲ್ಲಿ ಬೆಂಕಿ ಭರತ್ ಸ್ಟ್ಯಾಟ್ಸ್ನ ನೋಡ್ತು ಅಂತಂದರೆ 143 ಸಕ್ಸಸ್ಫುಲ್ ರೇಟ್ಸ್ನ ಮಾಡಿದ್ದಾರೆ, ಇದು ಬರೀ ರೇಟ್ ಪಾಯಿಂಟ್ಸ್ ಅಲ್ಲ, ಸಕ್ಸಸ್ಫುಲ್ ರೇಟ್ಸ್. ನೆಕ್ಸ್ಟ್ ಬರೋದು ಅರ್ಜುನ್ ದೇಸ್ವಾಲ್ 129 ಸಕ್ಸಸ್ಫುಲ್ ರೇಟ್ಸ್ನ ಮಾಡಿದ್ದಾರೆ. ನೆಕ್ಸ್ಟ್ ನಿಮಗೆ ನಂಬರ್ ಆಫ್ ಪಾಯಿಂಟ್ಸ್ 177 ಪಾಯಿಂಟ್ಸ್ನ ತೊಗೊಂಡು ಇವಾಗ ಗ್ರೀನ್ ಕ್ಯಾಪಲ್ಲಿ ಇರೋದು ಯಾರು ಅಂತಂದರೆ ಅದು ನಮ್ಮ ಬೆಂಕಿ ಭರತ. ನೆಕ್ಸ್ಟ್ ಇರೋದು ಅರ್ಜುನ್ ದೇಸ್ವಾಲ್ ಅವರ ಒಂದು ಸ್ಟ್ಯಾಟ್ಸ್ನ ಇವಾಗ ಮುರಿದಿದ್ದಾರೆ ಸದ್ಯದ ಮಟ್ಟಿಗೆ, ಗೊತ್ತಿಲ್ಲ ಸೀಸನ್ ಎಂಡಲ್ಲಿ ಏನಾಗುತ್ತೆ ಅಂತ. 161 ಪಾಯಿಂಟ್ಸು ಅರ್ಜುನ್ ದೇಸ್ವಾಲ್ ಅವರು ಇಟ್ಕೊಂಡಿದ್ದಾರೆ. ಇಲ್ಲಿ ನವೀನ್ ಕುಮಾರ್ ಅವರು ನಿಮಗೆ ಫೋರ್ತ್ ಪೊಸಿಷನ್ಲಿದ್ದಾರೆ. ನಾರ್ಮಲಿ ನಾವು ಸೀಸನ್ಗಳಲ್ಲಿ ಒಂದು ಲಾಸ್ಟ್ ಎರಡು ಮೂರು ಸೀಸನ್ಗಳಲ್ಲಿ ನೋಡಿರೋದು ನವೀನ್ ಎಕ್ಸ್ಪ್ರೆಸ್, ಪವನ್ ಶಿರಾವತ್ ಇವರೇ ಮೇಲ್ಗಡೆ ಇರೋರು. ಬಟ್ ಇವಾಗ ಹೊಸ ಹೆಸರು ಬಂದಿದೆ, ಹೊಸ ಹುರುಪು ತಂದಿದೆ ಪಿ ಕೆ ಎಲ್ಲಿ ಅಂತಂದರೆ ಇದೊಂಥರ ಖುಷಿ ವಿಚಾರ ಪಿ ಕೆ ಎಲ್ಗೆ. ಇನ್ನೂ ಒಂದು ನೋಡಿ ಇವರು ಹೆಂಗಿದೆ ಅಂತ, ಸೌರಭ್ ನಾಂದಲ್ ಅವರ ಊರಿಂದಲೇ ಇವರು ಕೂಡ ಬಂದಿರೋದು. ಸೌರಭ್ ನಾಂದಲ್ ಇಲ್ಲೂ ಕೂಡ ಕಂಟೆನ್ಷನಲ್ಲಿ ಇದ್ದಾರೆ. ಡಿಫೆಂಡರ್ಸ್ಗೆ ಬಂತು ಅಂದರೆ ಅಂಕುಶ್ ಅವರು ಫಸ್ಟಲ್ಲಿ ಇದ್ದಾರೆ 48 ಪಾಯಿಂಟಲ್ಲಿ, 47 ಪಾಯಿಂಟಲ್ಲಿ ನಿಮಗೆ ಸೌರಭ್ ನಾಂದಲ್ ಅವರು ಇದ್ದಾರೆ. ಇನ್ಫ್ಯಾಕ್ಟ್ ಇವರಿಗೆ ಆರೆಂಜ್ ಕ್ಯಾಪ್ ಕೂಡ ಸಿಕ್ಕಿತ್ತು, ಬಟ್ ಇವಾಗ ಕ್ರಾಸ್ ಮಾಡಿದರೆ ಅಂಕುಶ್ ಅವರು. ಒಂದೇ ಒಂದು ಪಾಯಿಂಟಿಂದ ಹಿಂದೆ ಇದ್ದಾರೆ ಅಷ್ಟೇ. ಸೀಸನ್ ಎಂಡ್ ಆಗೋ ಅಷ್ಟರಲ್ಲಿ ಇವರಿಬ್ಬರಿಗೆ ಏನಾದ್ರು ಆರೆಂಜ್ ಕ್ಯಾಪು ಮತ್ತು ಗ್ರೀನ್ ಕ್ಯಾಪ್ ಏನಾದ್ರು ಬಂದ್ಬಿಡ್ತು ಅಂತ ಇಟ್ಕೊಳ್ಳಿ ಗುರು. ನೆಕ್ಸ್ಟ್ ಲೆವೆಲ್ ಇರುತ್ತೆ, ಅದು ಬರೀ ಬೆಂಗಳೂರು ಬುಲ್ಸ್ಗೆ ಬಂದಿದೆ ಅಂತ ಮಾತ್ರ ಅಲ್ಲ, ಯಾಕಂದರೆ ಒಂದೇ ಊರಿಂದ ಬಂದಿದ್ದಾರೆ ಇಬ್ಬರು ಪ್ಲೇಯರ್ಸ್ಗಳು, ಇಬ್ಬರಿಗೂ ಕೂಡ ಸಿಕ್ಕಿದೆ ಅಂತಂದರೆ ನೆಕ್ಸ್ಟ್ ಲೆವೆಲ್ ಇರುತ್ತೆ ಗುರು. ಒಂಥರ ಕೋಇನ್ಸಿಡೆನ್ಸ್ ಇದ್ದಂಗೆ ಇರುತ್ತೆ. ಮೋಸ್ಟ್ ನಂಬರ್ ಆಫ್ ಸೂಪರ್ ಟೆನ್ಸ್ ಈ ಸೀಸನಲ್ಲಿ ಯಾರ್ದು ಅಂತಂದರೆ ಅದು ಕೂಡ ಭರತ್ ಹುಡ್ಡ ಆಗೋದನ್ನೇ. ನವೀನ್ ಕುಮಾರ್ ಎಕ್ಸ್ಪ್ರೆಸ್ನು ಕೂಡ ಬೀಟ್ ಮಾಡಿದ್ದಾರೆ, ಜೊತೆಗೆ ಅರ್ಜುನ್ ದೇಸ್ವಾಲ್ನು ಕೂಡ ಬೀಟ್ ಮಾಡಿದ್ದಾರೆ. ಅಂದರೆ ಸದ್ಯದ ಮಟ್ಟಿಗೆ ಹೇಳ್ತಾ ಇರೋದು, ಇನ್ನೂ ಸೀಸನ್ ಏನು ಫೈನಲ್ ಆಗಿಲ್ಲ, ಅವಾಗ ನೋಡೋಣ ಯಾರ್ಯಾರು ಮೇಲ್ಗಡೆ ಇರ್ತಾರೆ ಅಂತ. 11 ಸೂಪರ್ ಟೆನ್ ತೊಗೊಂಡಿದ್ದಾರೆ, ಅರ್ಜುನ್ ದೇಸ್ವಾಲ್ ಅವರು 10 ತೊಗೊಂಡಿದ್ದಾರೆ, ನವೀನ್ ಎಕ್ಸ್ಪ್ರೆಸ್ ಕೂಡ 10 ಸೂಪರ್ ಟೆನ್ ತೊಗೊಂಡಿದ್ದಾರೆ. ನೆಕ್ಸ್ಟ್ ಬರುತ್ತೆ ನಿಮಗೆ ನೆಕ್ಸ್ಟ್ ಸ್ಟ್ಯಾಟ್ಸ್, ಒಂಥರ ಇಂಟ್ರೆಸ್ಟಿಂಗ್ ಸ್ಟ್ಯಾಟ್ಸ್ ಇದು. 11.8 ಇದೆ ಗುರು ಇವ್ರದ್ದು. ಪ್ರತಿ ಒಂದು ಮ್ಯಾಚಲ್ಲಿ ಇವರು ಆವರೇಜ್ ತೊಗೊಂಡು ನೋಡ್ತು ಅಂತಂದರೆ ನಿಮಗೆ ರೇಟ್ ಪಾಯಿಂಟ್ಸ್ಗಳು ಟೋಟಲ್ ಆಗಿ 177 ರೇಟ್ ಪಾಯಿಂಟ್ಸ್ ಬಂದಿರೋದು. ಇದನ್ನ ನಿಮಗೆ 15 ಮ್ಯಾಚ್ಗೆ ಡಿವೈಡ್ ಮಾಡಿ ನೋಡ್ತು ಅಂತಂದರೆ 11.8 ಆಲ್ಮೋಸ್ಟ್ ಪ್ರತಿ ಒಂದು ಮ್ಯಾಚಲ್ಲೂ ಕೂಡ 12 ರೇಟ್ ಪಾಯಿಂಟ್ಸ್ ತೊಗೊಂಬರುವಂಥ ಕೇಪಬಿಲಿಟಿ ಭರತ್ಗೆ ಇದೆ ಅಂತಲೇ ಆಯಿತು. ಈ ಥರ ಒಂದು ಸಾಲಿಡ್ ಕ್ಲಿನಿಕಲ್ ಬೆಂಕಿ ಖಡಕ್ ಪರ್ಫಾರ್ಮೆನ್ಸು ಭರತ್ ಹುಡ್ಡಾಯಿಂದ ಬರುತ್ತೆ ಅಂತ ಅಂದರೆ ಯಾರು ಕೂಡ ನಂಬಿರೋದಿಲ್ಲ ಸ್ಟಾರ್ಟಿಂಗಲ್ಲಿ. ಯಾಕಂದರೆ ಸ್ಟಾರ್ಟಿಂಗ್ ಆಫ್ ದ ಸೀಸನಲ್ಲಿ ನಮ್ಗೆ ಅಷ್ಟೊಂದೇನು ಕಾನ್ಫಿಡೆನ್ಸ್ ಇಲ್ಲ, ಬೆಂಗಳೂರು ಬುಲ್ಸ್ ಏನು ಗುರುದು, ಪವನ್ ಶಿರಾವತ್ ಇಲ್ಲ, ಅವರು ಇಲ್ಲ, ಇವರು ಇಲ್ಲ, ಏನಾಗುತ್ತೆ ಇಲ್ಲಿ ರೇಡಿಂಗಲ್ಲಿ ಯಾರು ಇಲ್ಲ ನಮಗೆ ಇಲ್ಲಿ ಅಂತ ಅನ್ಕೊಂಡಿದ್ದೆ. ಭರತ್ ಒಂಥರ ಲಾಸ್ಟ್ ಟೈಮ್ ನಿಮಗೆ ಸಪೋರ್ಟ್ ಹೆಡರ್ ಆಗಿ ಕಾಣಿಸ್ಕೊಂಡಿದ್ರು, ಅಷ್ಟನ್ನು ಮೇನ್ ಹೆಡರ್ ಆಗಿ ಕಾಣಿಸ್ಕೊಂಡಿರಲಿಲ್ಲ ನಮಗೆ. ಏನು ಗುರು ಆಗುತ್ತೆ ನಮ್ಮ ಬೆಂಗಳೂರು ಬುಲ್ಸ್ದು ಅವಸ್ಥೆ ಅಂತ ಅನ್ಕೊಂಡಿದ್ವಿ. ಬಟ್
ಕಷ್ಟದಿಂದ ಬಂದಿರುವಂತ ಪ್ಲೇಯರ್ ಅಂತಂದ್ರೆ ಆಬ್ವಿಯಸ್ಲಿ ಇನ್ನ ನೆಕ್ಸ್ಟ್ ಲೆವೆಲ್ ಹೆಮ್ಮೆ ಆಗೇ ಆಗುತ್ತೆ. ನೀವು ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ ಭರತ್ ಸೂಪರ್ ಸ್ಟಾರ್ ಆಗ್ತಾರೆ ಮುಂದೆ ಅಂತ ಕೋಚ್ ಅವರು ಹೇಳಿದ್ರು. ಅಂದ್ರೆ ಈ ಒಂದು ಹಿಸ್ಟ್ರಿ ಏನ್ ಹೇಳಿದ್ರು, ಅವ್ರು ಎಲ್ಲಿಂದ ಬಂದ್ರು, ಹಿಂಗ್ ಹಿಂಗ್ ಆಡ್ತಿದ್ರೆ ಇವಾಗ ಬೆಂಗಳೂರು ಬುಲ್ಸ್ ಅಲ್ಲಿ ಅಂತ ಹೇಳಿದ್ರಲ್ಲ, ಆ ಟೈಮಲ್ಲಿ ಸ್ಟಾರ್ ಆಗ್ತಾರೆ ಮುಂದೆ ಅಂತ ಹೇಳಿದ್ರು, ನನ್ನ ಪ್ರಕಾರ ಅಲ್ಲೇ ಸ್ಟಾರ್ ಆಗೋಗ್ಬಿಟ್ಟಿದ್ರೆ ಅಂತ ಅನ್ನಿಸ್ತಿದೆ. ನಿಮಗೇನಿಸ್ತಿದೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ. ಸಿಗೋಣ ಬಾಬಾ.